ಸ್ನೇಹಿತರೆ ನಮಸ್ಕಾರ. ಎಲ್ಲರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ತುಂಬ ಜನ ಎಲ್ಲ ಭಾಳಷ್ಟು ಜನಕ್ಕೆಲ್ಲ ಒಂದು ಡೌಟ್ಸ್ ಇರುತ್ತೆ. ಸರ್ ನಮಗೆ ಸರ್ವಿಸ್ ಬಗ್ಗೆ ಎಲ್ಲ ತಿಳಿಸ್ಕೊಡಿ, ಇನ್ನೂ ಚೆನ್ನಾಗಿ ಏನಾದರೂ ರೈತರಿಗೆ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಭಾಳಷ್ಟು ಜನ ಹೇಳ್ತಾಯಿದ್ರು. ಸೊ ಹಂಗಾಗಿ ಏನಂತಂದರೆ ಕರ್ನಾಟಕ ಗೋಟ್ ಫಾರ್ಮ್ದವರು ಇದ್ದಾರೆ ಮಾಲೀಕರು ಗುರುರಾಜ್ ಸರ್ ಅಂತ ಹೇಳಿಗೆಸಿ. ಈಗಾಗಲೇ ಅವ್ರ ಬಗ್ಗೆ ಕೇಳಿರ್ತೀವಿ, ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡಿರ್ತೀನಿ. ಅವ್ರು ಏನಂತಂದರೆ ರೈತರಿಗೆ ಅನುಕೂಲ ಆಗಲಿ ಅಂದ್ಕೊಂಡು ಏನಂತಂದರೆ ಒಂದು ಹೆಜ್ಜೆ ಮುಂದೆ ಹೋಗಿ ಮೊದಲು ಏನಂತಂದರೆ 2 ತಿಂಗಳು ಅಥವಾ 3 ತಿಂಗಳದೆಲ್ಲ ಫುಡ್ ಕೊಡ್ತಾ ಇದ್ರು. ಈಗ ಏನಂತಂದರೆ ಕಂಪ್ಲೀಟಾಗಿ ಒಂದು ಪ್ಯಾಕೇಜ್ ಅಂತಂದರೆ ಒಂದು ಕೋರ್ಸ್ ಯಾವ ಥರ ಇರುತ್ತೆ ಆ ಥರ 6 ಮಂತ್ ಆಗೋವರೆಗೂ ಫುಡ್ ಕೊಡ್ತಾ ಇದ್ದಾರೆ ಅವರು. 6 ಮಂತ್ ಆಗೋವರೆಗೂ ಮೇಕೆಗಳಿಗೆ, ಪ್ರೆಗ್ನೆನ್ಸಿ ಮೇಕೆಗಳಿಗೂ 3 ಮಂತ್ ನೀವು ಪ್ರೆಗ್ನೆನ್ಸಿ ಮೇಕೆ ಒಯ್ದ್ರಿ ಅಂತಂದರೆ 6 ಮಂತ್ ಆಗೋಷ್ಟು ಫುಡ್ ಕೊಡ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ದವಸ ಧಾನ್ಯಗಳು ಅಂದರೆ 9 ರಿಂದ 10 ಬಗೆಯ ದವಸ ಧಾನ್ಯಗಳು ಕೊಡ್ತಾ ಇದ್ದಾರೆ. ಉದ್ದಿನ ಬೇಳೆ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ತೊಗರಿ ಬೇಳೆ ಇರ್ಬೋದು, ಸಜ್ಜೆ ಇರ್ಬೋದು, ಹೆಸರು ಬೇಳೆ ಇರ್ಬೋದು, ಗೋಧಿ, ಜೋಳ, ನವಣೆ. ಸೊ ಈ ಥರ ಎಲ್ಲ ಐಟಮ್ಸ್ ಮಿಕ್ಸ್ ಇರುವಂಥದ್ದು ಟೋಟಲಾಗಿ 9 ರಿಂದ 10 ಬಗೆಯ ದವಸ ಧಾನ್ಯಗಳು ಕೊಡ್ತಾ ಇದ್ದಾರೆ ಅವರು. ಅದ್ರ ಜೊತೆ ನಮ್ಮ ಕಡೆ ಫೇಮಸ್ ಆಗಿರುವಂಥ ತೊಗರಿ ಒಟ್ಟನ್ನು ಕೊಡ್ತಾ ಇದ್ದಾರೆ ಅವರು. ಸೊ ಇದರಿಂದ ಏನು ಅಡ್ವಾಂಟೇಜ್ ಅನ್ನೋದು ಜನರು ಸ್ವಲ್ಪ ಯೋಚನೆ ಮಾಡುವಂಥದ್ದು. 6 ತಿಂಗಳು ಕೊಡ್ತಾ ಇದ್ದಾರೆ ಅಂದರೆ ಏನಕ್ಕೆ ಕೊಡ್ತಾ ಇದ್ದಾರೆ? ಸೊ ಏನಾಗ್ತಿದೆ ಅಂದರೆ ಜನರು ತೊಗೊಂಡು ಹೋಗ್ತಾ ಇದ್ದಾರೆ ಅವ್ರ ಹತ್ರ. ಅವ್ರು ಹೇಳ್ತಾ ಇದ್ದಾರೆ, ಸರ್ ನಮ್ಗೆ 1 ಮಂತಲ್ಲಿ ನೀವು ಫುಡ್ ಕೊಡ್ತಾ ಇದ್ದೀರಾ, ಮರಿಗಳು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅಥವಾ ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಇದಾಗಬಹುದು ಅಂದ್ಕೊಂಡು ಅವ್ರು ತಿಳ್ಕೊಂಡು, ಅಂದರೆ ರೈತರ ಪ್ರಾಬ್ಲಮ್ ತಿಳ್ಕೊಂಡಿಗೇಶನ್ ಅಂತಂದರೆ 6 ಮಂತ್ವರೆಗೆ ಕೊಟ್ಟರೆ ಕಂಪ್ಲೀಟಾಗಿ ಒಂದು ಪ್ಯಾಕೇಜ್ ಇರುತ್ತೆ ಅವರಿಗೆ. ಇವ್ರೇನು ಮಾಡ್ತಾರೆ, 6 ಮಂತಿಗೆ ಬೈಬ್ಯಾಕ್ ಮಾಡ್ತಾ ಅಂತ ಹೇಳಿದ್ದಾರೆ ಅವರು. ಅಂದರೆ ಗುರುರಾಜ್ ಸರ್ ಅವರು ಏನು ಮರಿಗಳು ಆಗ್ತಾವಲ್ಲ, ಮೇಕೆಗಳಿಂದ ಬರುವಂಥ ಮರಿಗಳು 6 ಮಂತ್ ಆದಮೇಲೆ ಬೈಬ್ಯಾಕ್ ಮಾಡ್ತಾ ಅಂತ ಹೇಳಿರ್ತಾರೆ ಅವರು. ನಾವೇ 6 ಮಂತ್ ಆಗೋವರೆಗೂ ಅವ್ರು ಫುಡ್ ಕೊಟ್ಟಿವಿ ಅಂತಂದರೆ ಇನ್ನೂ ಅನುಕೂಲ ಆಗುತ್ತೆ, ರೈತರು ನಮ್ಮ ಬಗ್ಗೆ ಇನ್ನೂ ಖುಷಿ ಇರ್ತಾರೆ ಅಂತ ಅಂದ್ಕೊಂಡ್ಗೇಸಿ ಸೊ ಒಂದು ಹೆಜ್ಜೆ ಮುಂದೋಗಿದ್ದಾರೆ. 6 ತಿಂಗಳ ಕೊಟ್ಟರೆ ಅದರಿಂದ ಏನು ಅಡ್ವಾಂಟೇಜ್ ಅನ್ನೋದೇ ನಮ್ಮ ಜನಗಳಿಗೆ ಅಂದರೆ ತಿಳ್ಕೊವಂಥದ್ದು. ಇಲ್ಲೇನಾಗುತ್ತೆ ಅಂದರೆ ನಾವು ಉತ್ತಮವಾದ ಆಹಾರ ಸೇವನೆ ಮಾಡಬೇಕಂದ್ರೆ ವಿವಿಧ ಬಗೆಯ ಹಸಿರು ತರಕಾರಿಗಳು, ಹಣ್ಣು ಹಂಪಲು ಯಾವ ಥರ ತಿಂತೀವಲ್ಲ, ಸೊ ಹಂಗಾಗಿ ಮೇಕೆಗಳಿಗೂ ದೈಹಿಕವಾಗಿ ಚೆನ್ನಾಗಿರಬೇಕು, ಒಳ್ಳೆ ಗ್ರೋತ್ ಬರಬೇಕು, ವೇಟ್ ಬರಬೇಕಂತಂದರೆ ಅವಕ್ಕೆ ವಿವಿಧ ಬಗೆಯ ಅಂದರೆ ಎಲ್ಲ ಟೈಪ್ ಏನಂತಂದರೆ ದವಸ ಧಾನ್ಯಗಳು 9 ರಿಂದ 10 ಬಗೆಯ ದವಸ ಧಾನ್ಯಗಳು ನಿಮ್ಗೇನಾದರೂ ಹೇಳಿದ್ನಲ್ಲ ಈಗ, ಉದ್ದಿನ ಬೇಳೆ, ಮೆಕ್ಕೆಜೋಳ, ತೊಗರಿ, ಸಜ್ಜೆ, ಗೋಧಿ, ನವಣೆ, ಸೊ ಇನ್ನಿತರ ಏನಾದರೂ ಇದಾವಲ್ಲ ಎಲ್ಲ ಮಿಕ್ಸ್ ಮಾಡಿ ಸಮ ಪ್ರಮಾಣದಲ್ಲಿ ಕೊಟ್ಟರೆ ಏನಂತಂದರೆ ಬೇಗ ಗ್ರೋತ್ ಬರುತ್ತೆ. ಅಂದರೆ ಮೇಕೆಗಳು ಬೇಗ ಗ್ರೋತ್ ಬರೋದ್ರಿಂದ ಏನಾಗುತ್ತೆ ಅಂತಂದರೆ 2 ಮೇಕೆಗಳು ಹಾಕೋ 3 ಆಗುತ್ತೆ. ಸೊ ಈ ಥರ ಇರುತ್ತೆ. ದೈಹಿಕವಾಗಿ ಚೆನ್ನಾಗಿ ಬೆಳವಣಿಗೆ ಆದರೆ ನಮ್ಮ ರೈತರಿಗೆ ಲಾಭ ಆಗುತ್ತೆ. ಸೊ ಹಂಗಾಗಿ ಏನಂತಂದರೆ ಮೇಕೆಗಳು ಏನಂತಂದರೆ 3 ತಿಂಗಳ ಒಳಗೂ ಹಾಲು ಕುಡ್ಕೊಂಡೇ ಬೆಳಿತಾವೆ. ನೆಕ್ಸ್ಟ್ 3 ತಿಂಗಳು ಏನಂತಂದರೆ ಇವ್ರು ಕೊಟ್ಟಿರುವಂಥ ಮತ್ತು 6 ತಿಂಗಳದ್ದೇನು ಫುಡ್ ಇರುತ್ತಲ್ಲ, ಚೆನ್ನಾಗಿ ಮೇಯಿಸಿದ್ರಿ ಅಂತಂತಂದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ ಮರಿಗಳಿಂದ ಬರುವಂಥ ಏನು ಆದಾಯ ಇರುತ್ತಲ್ಲ, ಸೊ ನಿಮ್ಮ ಕಡೆಯಿಂದ ಮಾರ್ಕೆಟಿಂಗ್ ಮಾಡೋಕ್ಕಾಗಲಿಕ್ಕೂ ಬೈಬ್ಯಾಕ್ ತೊಗೊತೀನಿ ಅಂತ ಹೇಳಿದ್ದಾರೆ ಅವರು. ಮೊದಲೆಲ್ಲ 30 ಮೇಕೆ ಅಂತ ಹೇಳ್ತಿದ್ರು, ಈಗಿಲ್ಲ, ಜಸ್ಟ್ ಒಂದು 25ರಿಂದ 25 ಅಂತ ಅಂದ್ಕೊಳ್ರಿ, 30 ಬೇಡ, 25 ನೀವು ಮೇಕೆಗಳು ಅಂದರೆ ಪ್ರೆಗ್ನೆನ್ಸಿ ಮೇಕೆ, 2nd 3rd ಪ್ರೆಗ್ನೆನ್ಸಿ ಮೇಕೆ. ಭಾಳ ಜನಕ್ಕೆ ಏನಂತಂದರೆ ಫಸ್ಟ್ ಪ್ರೆಗ್ನೆನ್ಸಿ ಮೇಕೆ ತೊಗೊಂಡು ಹೋಗ್ತಾರೆ, ಸರ್ 1 ಕೊಟ್ಟಿದೆ 2 ಕೊಟ್ಟಿದೆ ಅಂತ ಹೇಳ್ತಾರೆ. 3rd ಅಥವಾ 4th ಪ್ರೆಗ್ನೆನ್ಸಿ ಮೇಕೆ ಅಂತ ಹೋಯ್ದಿರಿ ಅಂತ ತೊಗೊಂಡು ಹೋದ್ರಿ ಅಂತಂದರೆ ಮ್ಯಾಕ್ಸಿಮಮ್ 80% 3 ಮರಿ ಅಂದರೆ 3 ಮೇಕೆಗಳು ಹಾಕುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ನೀವು 25 ಮೇಕೆಗಳು 3rd ಅಥವಾ 4th ಪ್ರೆಗ್ನೆನ್ಸಿ ತೊಗೊಂಡ್ರು ಫ್ರೀಯಾಗಿ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ. ಆಮೇಲೆ ಟೋಲ್ ಇದೆ, ಗೊತ್ತಿದೆ ನಿಮ್ಗೆ ಯಾವ ಥರ ಇದೆ ಅಂತ. 500-600 ಕಿಲೋಮೀಟರ್ ದೂರ ಬರಬೇಕು ಅಂತಂದರೆ 15ರಿಂದ 20 ಸಾವಿರ ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಆಗುತ್ತೆ. ಸೊ ಅದು ನಮ್ಮ ಜನಗಳು ಅರ್ಥ ಮಾಡ್ಕೋಬೇಕು. ಎಲ್ಲನೂ ಫ್ರೀಯಾಗಿ ಸಿಗಬೇಕಂತಂದರೆ ಅದ್ರ ಬಗ್ಗೆ ತಿಳ್ಕೊಬೇಕು. ಹೌದು, ಟೋಲ್ ಚಾರ್ಜಸ್ ಯಾವ ಥರ ಇದೆ ಅಂತ ತಿಳ್ಕೊಂಡು ನಾವೊಂದು ವೆಹಿಕಲ್ ತೊಗೊಂಡು ಹೋದರೆ ಟೋಲ್ ಚಾರ್ಜಸ್ ಕಟ್ಟೋಕ್ಕಾಗಲ್ಲ, ಆ ಥರ ಇದೆ ಪರಿಸ್ಥಿತಿ. ಸೊ ಅದೆಲ್ಲ ಕೊಟ್ಕೊಂಡು ಆಮೇಲೆ ಪೊಲೀಸ್ ಎಂಟ್ರಿ ಇರುತ್ತೆ. ಆಮೇಲೆ 6 ತಿಂಗಳಾಗೋಷ್ಟು ದವಸ ಧಾನ್ಯಗಳು ಮತ್ತು ತೊಗರಿ ಒಟ್ಟು ಅಂತೂ ನಿಮ್ಗೆ ಗೊತ್ತಿದೆ ಹೆಂಗಿದೆ ಅಂತೇಳಿ. ಸೊ ನಮ್ಮ ಕಡೆ ಎಲ್ಲ ಸೀಸನ್ ಇದೆ, ಫೇಮಸ್ ಇದೆ, ಸೊ ಸಿಗ್ತಾ ಇದೆ ನಮ್ಮ ಕಡೆ ಎಲ್ಲ. ತೊಗರಿ ನಾಡು ಗುಲ್ಬರ್ಗ ಸೈಡ್ ಅಂತೇಳಿ ಜನರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಅವ್ರು ಖರೀದಿಸಿ ರೈತರ ಹತ್ರ ಖರೀದಿಸಿ ಮತ್ತು ರೈತರಿಗೆ ಕೊಡ್ತಾ ಇದ್ದಾರೆ, ಅವ್ರ ಹತ್ರ ಮೇಕೆ ತೊಗೊಂಡವ್ರಿಗೆ. ಸೊ ಇದು ಕಂಪ್ಲೀಟಾಗಿ ಪ್ಯಾಕೇಜ್ ಅಂತ ಅನ್ಕೊತೀನಿ ನಾನು. ತುಂಬ ಖುಷಿ ಅನಿಸುತ್ತೆ. 6 ತಿಂಗಳವರೆಗೂ ನೀವು ಯಾವುದೋ ಫುಡ್ ಹಾಕೋಂಗಿಲ್ಲ, ಏನು ಖರೀದಿಸಂಗಿಲ್ಲ, ಎಲ್ಲ ಅವ್ರು ಕೊಟ್ಟಿರೋದನ್ನೇ ಖರೀದಿಸ್ಬೇಕು. 9 ರಿಂದ 10 ಬಗೆಯ ದವಸ ಧಾನ್ಯಗಳು ಮತ್ತು ತೊಗರಿ ಒಟ್ಟು ಕಂಪ್ಲೀಟಾಗಿ. ಸೊ ಇದರಿಂದ ನಿಮ್ಮ ಮೇಕೆಗಳು ಬೇಗ ದೈಹಿಕವಾಗಿ ಬೆಳವಣಿಗೆ ಆಗಿ ಬೇಗ ಗ್ರೋತ್ ಬಂದು ಸೊ ವೇಟ್ ಜಾಸ್ತಿ ಬಂದು ಸೊ ರೈತರಿಗೆ ಅನುಕೂಲ ಆಗುತ್ತೆ. ವೇಟ್ ಜಾಸ್ತಿ ಬಂದ್ರೇ ಮಾರ್ಕೆಟಿಂಗಲ್ಲಿ ಒಂದು ಬೆಲೆ ಇರೋದು. ಯಾಕಂತಂದರೆ ಯಾರೋ ತೊಗೊಂಡು ಹೋಗ್ಬೇಕಾಯ್ತು ಡೀಲರ್ಸ್ಗಳು ಅಥವಾ ಟ್ರೇಡರ್ಸ್ಗಳು ಅಂತಂದರೆ, ಸೊ ಮೀಟ್ ಪರ್ಪಸ್ ತೊಗೊಂಡು ಹೋಗ್ಬೇಕಾಯ್ತಂದ್ರೆ ವೇಟ್ ಚೆನ್ನಾಗಿತ್ತು ಅಂದರೆ ಮೇಕೆಗಳು ತೊಗೊಂಡು ಹೋಗ್ತಾರೆ. ಸೊ ಹಂಗಾಗಿ ಅದಕ್ಕೊಂದು ಅರ್ಥಕೊಂಡು ಏನಂತಂದರೆ 6 ತಿಂಗಳವರೆಗೂ ಫುಡ್ ಕೊಡೋಕ್ಕೆ ಒಂದು ಇದು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆ ಅಂತೂ ಗೊತ್ತಿದೆ ನಿಮಗೆ ಬೈಬ್ಯಾಕ್ ಸ್ಕೀಮ್ ಅಂತ. ಬೈಬ್ಯಾಕ್ ಅಂದರೆ ಭಾಳಷ್ಟು ಜನಕ್ಕೇನು ಗೊತ್ತಿಲ್ಲ. ಬೈಬ್ಯಾಕ್ ಅಂದರೆ ನೀವು ಕೊಟ್ಟಿರುವಂಥ ಅವ್ರಿಗೆ ಏನು ಕೊಟ್ಟಿರ್ತಾರಲ್ಲ ಪ್ರೆಗ್ನೆನ್ಸಿ ಮೇಕೆಗಳು, ಅವು ಆಲ್ರೆಡಿ 3 ತಿಂಗಳು ಕೊಟ್ಟಿರ್ತಾರೆ. ನೀವು 3 ತಿಂಗಳು ನೋಡ್ಕೊಂಡ್ಮೇಲೆ ಆ ಕಡೆ ನೀವು ಚೆನ್ನಾಗಿ ಒಂದು 5-6 ತಿಂಗಳ ಮೇಯಿಸ್ಕೊಂಡ್ರಿ ಅಂತಂದರೆ 6 ಮಂತ್ ಇರುವಂಥ ಅಂದರೆ ಪ್ರೆಗ್ನೆನ್ಸಿ ಮೇಕೆಯಿಂದ ಬಂದಿರುವಂಥ ಮರಿಗಳು ಏನಂತಂದರೆ ಅವ್ರು ರಿಟರ್ನ್ ಆಗಿ ತೊಗೊಳ್ತಾರೆ. ಇವ್ರು ಏನಂತಂದರೆ ಕರ್ನಾಟಕ ಗೋಟ್ ಫಾರ್ಮ್ದವ್ರು ಯಾದಗಿರಿ ಜಿಲ್ಲೆಯವರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಕಾಣ್ತಿದೆ ಎಲ್ಲನೂ ನೋಡಿ ಆ ಥರ ಇದಾವೆ ಅಂತೇಳಿ. ಅಂದರೆ ಅವ್ರ ಫಾರ್ಮಲ್ಲಿ ಆಲ್ರೆಡಿ 2 ರಿಂದ 3 ಮರಿ ಕೊಟ್ಟು, ಅಂದರೆ 3 ಅಲ್ಲಿ ಕಾಣ್ತಿದೆ ತೊಗೊಳ್ತಾ ಇದ್ದಾರೆ ಅವರು. 3 ಮರಿ ಕೊಟ್ಟಿರೋಂಥ ಮೇಕೆಗಳು ಏನಂತಂದರೆ ಡೆಲಿವರಿ ಆದಂಥ ಮೇಕೆಗಳನ್ನೇ ತೊಗೊಂಡೋಗಿದ್ದಾರೆ ಅವರು. ಆ ಥರ ಇದ್ದರೆ ಆ ಥರನೂ ಸಿಗುತ್ತೆ, ಪ್ರೆಗ್ನೆನ್ಸಿ ಇದ್ದರೂ ಪ್ರೆಗ್ನೆನ್ಸಿನೂ ಸಿಗುತ್ತೆ.
ಅವ್ರು ನಿಮ್ಗೆ ಫಾರ್ಮಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ ಹಾಕಲ್ಲ, ನಿಮ್ಗೆ ಯಾವುದು ಚೂಸ್ ಇರುತ್ತೆ ಅದನ್ನೇ ತೊಗೊಂಡೋಗಿ ಅಂತ ಹೇಳ್ತಾರೆ. ನಮ್ಮ ರೈತರು ಅದೊಂದು ತಿಳ್ಕೊಬೇಕು. ಎಲ್ಲನೂ ರೈತರದ್ದು ಏನಿರುತ್ತೆ ಟ್ರೇಡರ್ಸ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರದ್ದು ಒಂದು ಇದಿದೆ ಅಂತಲೇ ಮಾಡ್ತಾ ಇರ್ತಾರೆ. ರೈತರು ಅವ್ರ ಹತ್ರ ಹೋಗಿ ಫುಡ್ ಆ್ಯಂಡ್ ಅಕಾಮಿಡೇಷನ್ ಅಂದರೆ ಬಂದ ತಕ್ಷಣ ಅವ್ರಿಗೇನಾದ್ರು ಉಳ್ಕೊಳ್ಳೋಕ್ಕೆ ಲಾಡ್ಜ್ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಊಟ ಉಪಚಾರ ಎಲ್ಲನೂ ಪ್ರೀತಿಯಿಂದ ನೋಡ್ಕೊಂಡು ಗೆಸಿ ಚೆನ್ನಾಗಿ ಇದು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಭಾಳಷ್ಟು ಜನ ಎಲ್ಲ ಕಮೆಂಟ್ಸ್ ಮಾಡ್ತಿರ್ತಾರೆ ಕರ್ನಾಟಕ ಗೋಟ್ ಫಾರ್ಮ್ ಬಗ್ಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಗುರುರಾಜ್ ಸರ್ ಅವರು ಅಂತೇಳಿ. ತುಂಬ ಖುಷಿ ಅನಿಸುತ್ತೆ. ಅದಕ್ಕಿಂತ ಜಾಸ್ತಿ ಏನಿದೆ. ಸೊ ನನ್ನನ್ನು ನಂಬಿ ನಮ್ಮ ಚಾನಲ್ ನಂಬಿ ಅವ್ರು ಹೋಗ್ತಾ ಇದ್ದಾರೆ ಅಂತಂದರೆ ಅವ್ರು ನಮ್ಮ ರೈತರನ್ನ ಅಷ್ಟೇ ಹೇಳ್ತಾರೆ, ಸರ್ 10 ರೂಪಾಯಿ ಹೆಚ್ಚಿಗೆ ತೊಗೊಂಡ್ರೆ ಪರವಾಗಿಲ್ಲ, ನಮ್ಗೆ ಒಳ್ಳೆ ಕ್ವಾಲಿಟಿ ಮೇಕೆಗಳು ಬೇಕಂತ ಹೇಳ್ತಿರ್ತಾರೆ. ನಾನು ಅದೇ ಸೊ ಅದ್ರ ಪ್ರಕಾರನೇ ಕೊಡಿ ಅಂತೇಳಿ ಅವ್ರು ಹೇಳಿದ್ದೆ. ನಾನು ನೀವು ಹೇಳಿದ್ರಕ್ಕಿಂತ ಜಾಸ್ತಿನೇ ನಾವು ಸರ್ವಿಸ್ ಕೊಡ್ತಾ ಇದ್ದೇವೆ ಸರ್, ಅದ್ರ ಬಗ್ಗೆ ಯಾವುದೇ ಒಂದು ನಾವು ಕಾಂಪ್ರಮೈಸೇಷನ್ ಆಗಿಲ್ಲ. 1 ತಿಂಗಳು 2 ತಿಂಗಳು ಹೋಗಿ 6 ತಿಂಗಳು ಆಗೋಷ್ಟು ಫುಡ್ ಕೊಡ್ತಾ ಇದ್ದೀವಿ. ಇನ್ನೇನು ರೈತರಿಗೆ ನಾವು ಅನಾನುಕೂಲ ಯಾವುದನ್ನು ಇಟ್ಟಿಲ್ಲ. ಫುಡ್ ಕೊಡ್ತಾ ಇದ್ದೀವಿ, ಟ್ರಾನ್ಸ್ಪೋರ್ಟ್ ಕೊಡ್ತಾ ಇದ್ದೀವಿ, ಎಲ್ಲನೂ ಕೊಡ್ತಾ ಇದ್ದೀವಿ, ಮತ್ತು ಬೈಬ್ಯಾಕ್ ಮಾಡ್ಕೊತಾ ಇದ್ದೀವಿ. ನಮ್ಮಿಂದ ಏನಿದೆ ರೈತರಾಗಿ ಕಂಪ್ಲೀಟಾಗಿ ಪ್ಯಾಕೇಜಸ್ ಏನಿದೆ ಎಲ್ಲನೂ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸೊ ನಮ್ಮ ರೈತರು 6 ತಿಂಗಳ ಆಗೋಷ್ಟು ಫುಡ್ ಕೊಡ್ತಾ ಇದ್ದಾರೆ ಅಂದರೆ ಖುಷಿ ವಿಚಾರ. ಸೊ ಯಾರೇ ಬೇಕಾಗಿತ್ತು ಅಂದರೆ 3rd ಅಥವಾ 4th ಪ್ರೆಗ್ನೆನ್ಸಿ ಮೇಕೆಗಳು ಅಂತಂದರೆ 35-40 kg ವೇಟ್ ಬರುತ್ತೆ, 13,000 ರೂಪಾಯಿ ಆಗುತ್ತೆ ಅದನ್ನು. ಸೊ ಕೆ ಜಿ ಲೆಕ್ಕದಲ್ಲಿ ಕೊಟ್ಟರೆ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಆ ಮೇಕೆಗಳಿಗೆ ಕೆ ಜಿ ಲೆಕ್ಕ ಅಂದರೆ ತೂಕ ಜಾಸ್ತಿ ಬರ್ಸ್ಬೇಕಂತೇಳಿ ಅವಕ್ಕೆ ಏನಾದರೂ ಸ್ವಲ್ಪ ಇದು ಮಾಡ್ತಾರೆ. ಸೊ ಹಂಗಾಗಿ ಎವರೇಜ್ ಲೆಕ್ಕದಲ್ಲೇ ಕೊಡ್ತಾ ಇದ್ದಾರೆ ಅವರು. ಕೆ ಜಿ ಲೆಕ್ಕದಲ್ಲಿ ಕೊಟ್ಟರೆ 35-40 kg ಮೇಕೆಗಳು ಏನಂತಂದರೆ 15-16 ಸಾವಿರ ತನಕ ಆಗುತ್ತೆ. ಎವರೇಜ್ ಲೆಕ್ಕದಲ್ಲಿ 13,000 ಕೊಡ್ತಾ ಇದ್ದಾರೆ ಅವರು. ಅದ್ರ ಜೊತೆ ಬ್ರೀಡರ್ ಬೇಕಾದ್ರೆ ತೊಗೊಳ್ಳಿ, ಚೆನ್ನಾಗಿರುತ್ತೆ ನಿಮಗೆ. ಕನಿಷ್ಠ 25 ಮೇಕೆಗಳು ತೊಗೊಂಡ್ರು ಟ್ರಾನ್ಸ್ಪೋರ್ಟ್ ಕೊಡ್ತಾ ಅಂತ ಹೇಳಿದ್ದಾರೆ. 6 ತಿಂಗಳಾಗುವಷ್ಟು ಫುಡ್ ಕೊಡ್ತಾ ಅಂತ ಹೇಳಿದ್ದಾರೆ ಅವರು. ಸರ್ ಪಕ್ಕ ಸರ್, ನಾನು ರೈತರಿಗೋಸ್ಕರ ಸೊ ಏನೇ ಮಾಡಿದ್ರು ರೈತರಿಗಾಗಿ ಮಾಡ್ತಾಯಿದ್ದೀನಿ ಸರ್. ನನಗೆ ಆದಾಯ ಕಡಿಮೆ ಆದರೂ ಪರವಾಗಿಲ್ಲ, ಆಗದೇ ಇದ್ರೂ ಪರವಾಗಿಲ್ಲ. ರೈತರಿಗೆ ಒಂದು ಸಾಕಾಣಿಕೆ ಮಾಡಬೇಕಂದ್ರೆ ಏನು ಬೇಕು ಅನ್ನೋದು ಅದನ್ನೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಬರುವಂಥ ದಿನಗಳಲ್ಲಿ ಮೇಕೆಗಳು ಕಂಡು ಬರುವಂಥ ರೋಗಗಳೇನು, ಮೇಕೆಗಳು ಸಡನ್ನಾಗಿ ಯಾಕೆ ಸಾಯ್ತಾವೆ, ಅವ್ರ ಹತ್ರ ಯಾಕೆ ಹೊಂದ್ಕೊಳ್ಳಲ್ಲ, ಸೊ ಇದೆಲ್ಲ ರಿಸರ್ಚ್ ಮಾಡಿದ್ದೀನಿ ಸರ್ ನಾನು. ಅವ್ರ ಹತ್ರ ಅಲ್ಲಿ ಫುಡ್ಡು ಅದು ಒಂದೇನು ಪ್ರಾಬ್ಲಮ್ ಇರುತ್ತೆ, ಅವ್ರು ಹಾಕುವಂಥ ಆಹಾರ. ಸೊ ಹಂಗಾಗಿ ಅದಕ್ಕೋಸ್ಕರನೇ ಮೇಕೆಗಳು ಅವ್ರ ಕಡೆ ಸ್ವಲ್ಪ ಹೊಂದ್ಕೊಳ್ಳೋಕೆ ಕಷ್ಟ ಆಗುತ್ತೆ 1 ತಿಂಗಳು 2 ತಿಂಗಳ. ಸೊ ನಾನು 6 ತಿಂಗಳವರೆಗೆ ಕೊಟ್ಟಿನಿ ಅಂತಂದರೆ ರೈತರಿಗೆ ಯಾವುದೇ ತೊಂದರೆ ಇರಲ್ಲ. ಚೆನ್ನಾಗಿ ನೋಡ್ಕೊಂಡು ಸಾಕಾಣಿಕೆ ಮಾಡಿದ್ರೆ ಅಂದರೆ ಅವ್ರು ಖುಷಿ ಆದರೆ ಅಂದರೆ ನಾನು ಖುಷಿ ಆಗುತ್ತೆ. ಇನ್ನೊಂದು ಸರ್ ನನ್ನ ಹತ್ರ ಕಸ್ಟಮರ್ ಬರಬೇಕು ಸರ್, ಆ ಥರ ನಾವು ಸರ್ವಿಸ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ನಿಮ್ಗೆ ಅನಿಸ್ಬೋದು ಸರ್ ನಾವು ಏನೇ ಮಾಡಿದ್ರು ನಮ್ಮ ಒಂದು ರೈತರಿಗೆ ನಾವು ಏನು ಕೊಟ್ರೂ ಕಡಿಮೆನೇ ಅವ್ರ ಪ್ರೀತಿಗೆ, ಬಟ್ ಅವ್ರ ಕಡೆಯಿಂದ ಏನಾಗುತ್ತೆ ಅದೆಲ್ಲ ಸರ್ವಿಸ್ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಅನಿಸಿತ್ತು ನನಗೆ. ಸೊ ಯಾರು ಬೇಕಾದರೆ ಅವರು ಕರ್ನಾಟಕ ಗೋಟ್ ಫಾರ್ಮ್ದವ್ರಿಗೆ ಸ್ಕ್ರೀನ್ ಮೇಲೆ ನಂಬರ್ ತೋರಿಸ್ತಾ ಇದ್ದೀನಿ, ಪರ್ಚೇಸ್ ಮಾಡ್ಕೊಳ್ಳಿ. ಯಾದಗಿರಿ ಡಿಸ್ಟಿಕ್ ಅವ್ರನ್ನ ಅಷ್ಟೇ ಅಂತ ಟೋಟಲ್ 25 ಪ್ರೆಗ್ನೆನ್ಸಿ ಮೇಕೆಗಳು ಮತ್ತು ಕಿಡ್ಸ್ ಇದಾವೆ ಅಂತ ಟೋಟಲ್ 40-50 ಮೇಕೆಗಳು ತೊಗೊಂಡು ಹೋಗಿರ್ಬೋದು ಅವರು. ಸೊ ಹಾಗಾಗಿ ಏನಂತಂದರೆ ನಿಮ್ಗೆ ಯಾರೇ ಬೇಕಾಗಿತ್ತು ಅಂದರೆ ಕಂಪ್ಲೀಟಾಗಿ ಒಂದು 6 ಮಂತ್ ಪ್ಯಾಕೇಜಸ್ ಸಿಗ್ತಾ ಇದೆ ಫುಡ್ ಜೊತೆಗೆ ಎಲ್ಲನೂ. ತೊಗೊಳ್ರಿ. ನಿಮ್ಗೆ ಏನೇ ಬೇಕಾಗಿತ್ತು ಅಂದರೆ ಡೈರೆಕ್ಟಾಗಿ ನೇರವಾಗಿ ಫಾರ್ಮ್ ಹೋಗಿ ನೋಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಪ್ರತಿಯೊಬ್ಬರಿಗೆ ಇರೋದೆ, ನೀವು ವ್ಯವಹಾರ ಮಾಡ್ತಾ ಇದ್ದೀರಿ ಅಂತಂದರೆ ನಿಮ್ಗೇನೇ ಡೌಟ್ಸ್ ಇತ್ತು ಅಂದರೆ ಫಾರ್ಮ್ ಹೋಗಿ ನೋಡಿಕೊಂಡು ಮಾಡಿ ಖರೀದಿಸೋದು ಒಳ್ಳೆಯದು, ಯಾರಿಗೇನೇ ಡೌಟ್ಸ್ ಇತ್ತು ಅಂತಂದರೆ. ಸೊ ನಮ್ಮ ರೈತರಿಗೆ ಹೇಳ್ತೀನಿ, ನೀವು ಯಾವುದೇ ಒಂದು ತೊಗೋಬೇಕಾಗಿತ್ತು ಅಂದರೆ ನೀವು ಪರಿಶೀಲಿಸಿ, ಈ ಮೇಕೆ ಅಂದರೆ ಏನು, ಯಾವ ಥರ ಇರುತ್ತೆ, ಯಾವ ಥರ ತೊಗೋಬೇಕು ಏನಿಲ್ಲ ಅಂತೇಳಿ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಗೊತ್ತಾದವರಿಗೆ ಕರ್ಕೊಂಡೋಗಿ ತೊಗೊಳ್ಳಿ. ಸೊ ವಿಚಾರ ಮಾಡಿ, ಯಾವುದ್ರ ಬಗ್ಗೆ ನೀವು ಕಾಂಪ್ರಮೈಸ್ ಆಗೋದು ಬೇಡ. ಸೊ ಅವ್ರು ಏನು ಸರ್ವಿಸ್ ಕೊಡ್ತಾ ಇದ್ದಾರೆ, ಅಬ್ದುಲ್ ಹೇಳಿದ ಪ್ರಕಾರ ಕೊಡ್ತಾ ಇದ್ದಾರಾ ಇಲ್ವಾ ಕೂಲಂಕುಷವಾಗಿ ನೀವು ಪರಿಶೀಲಿಸಿ. ನಿಮ್ಗೆ ಯಾವುದೋ ಒಂದು ಶಕ್ತಿ ಇದೆ ಅದನ್ನು ಅವ್ರಿಗೆ ಹೇಳಿದ್ದೀನಿ, ಅವ್ರನ್ನ ಹೇಳಿದ್ದಾರೆ ಸರ್ ಯಾವುದಕ್ಕೂ ನಾವು ಕಾಂಪ್ರಮೈಸ್ ಅನ್ನೋ ಮಾತೇ ಇಲ್ಲ. ಇದಕ್ಕಿಂತ ಮುಂಚೆಗೂ ಚೆನ್ನಾಗಿ ಕೊಟ್ಟಿದ್ದು ಸರ್ವಿಸು, ಈಗ ಉತ್ತಮಕ್ಕಿಂತ ಅತ್ಯುತ್ತಮವಾಗಿ ಸರ್ವಿಸ್ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ ಅವರು. ಸೊ ಹಂಗಾಗಿ ತುಂಬ ಖುಷಿ ಅನಿಸುತ್ತೆ ಕರ್ನಾಟಕ ಗೋಟ್ ಫಾರ್ಮ್ದವ್ರಿಗೆ. ಇಲ್ಲಿ ನೋಡಿ, ಸೊ ಫಾರ್ಮ್ಗೆ ಯಾದಗಿರಿಲಿ ಇರುವಂಥ ಫಾರ್ಮ್ಗೆ ತಂದಿದ್ದಾರೆ ಅವ್ರು ಮೇಕೆಗಳು, ಚೆನ್ನಾಗಿ ಬಿಟ್ಟಿದ್ದಾರೆ ಅವ್ರನ್ನು. ಸೊ ಹಂಗಾಗಿ ಯಾರೇ ಬೇಕಾಗಿತ್ತು ಅಂತಂದರೆ ಕರ್ನಾಟಕ ಗೋಟ್ ಫಾರ್ಮ್ನಿಂದ ಪರ್ಚೇಸ್ ಮಾಡಿ. ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಇನ್ನೂ ಇದಕ್ಕಿಂತ ಉತ್ತಮವಾದ ಸರ್ವಿಸ್ಗಳು, ಟ್ರೈನಿಂಗ್ ನಾವು ಓಪನ್ ಮಾಡ್ಬೇಕಂತ ಅಂದ್ಕೊಂಡಿವಿ ಸರ್. ಮೇಕೆಗಳಲ್ಲಿ ಬರುವಂಥ ರೋಗಗಳ ಕುರಿತು ವೈಜ್ಞಾನಿಕವಾಗಿ ಯಾವ ಥರ ನೋಡ್ಕೋಬೇಕು ಅಂದ್ಕೊಂಡು ಟ್ರೈನಿಂಗ್ ನಾನು ಇದು ಮಾಡ್ಬೇಕಂತ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ತುಂಬ ಖುಷಿ ಅನಿಸಿತು. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.